ಹೋಗಿದ್ದೆ. ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ನಾವು ಇವತ್ತು ಹೊರಗಡೆ ಹೋಗ್ತಿದ್ದೇವೆ, ನಾನು ಮತ್ತು ನನ್ನ ಮಗಳಿಗೆ ಒಂದು ಸ್ವಲ್ಪ ಸಣ್ಣ ಶಾಪಿಂಗ್ ಇದೆ, ಹಾಗೆ ಹೋಗ್ತಾ ಇದ್ದೇವೆ ಮಾರ್ಕೆಟಿಗೆ. ಶಾಪಿಂಗ್ ಅಂದರೆ ದೊಡ್ಡ ಶಾಪಿಂಗ್ ಅಲ್ಲ, ಜಸ್ಟ್ ಒಂದು ನನ್ನ ಮಗುವಿಗೆ ಒಂದು ಥಿಂಗ್ಸ್ ಬೇಕಿತ್ತು, ಒಂದು ಮತ್ತು ನೋಡಬೇಕು ಹೇಗೆ ಆಗ್ತದೆ ಅಂತ, ಏನಾದರೂ ನೋಡಿದರೆ ತೆಗಿಬೇಕು. ಪರ್ಟಿಕ್ಯುಲರ್ ಹೋಗೋದು ಸಾರಿ ಒಂದು ಬೇಕಿತ್ತು, ಮತ್ತೊಂದು ಮಗುವಿಗೆ ಒಂದು ಡ್ರೆಸ್ ಬೇಕಿತ್ತು, ಕಾಸ್ಟ್ಯೂಮು ಅಂದರೆ ಪಿಕ್ ತೆಗಿಲಿಕ್ಕೆ. ಸೊ ನೋಡುವ. ಇಲ್ಲಿ ಅಂದರೆ ಮಗುವಿಗೆ ಒಂದು ಕಲ್ಲು ಸಕ್ಕರೆ ಬೇಕಿತ್ತು, ಅಂದರೆ ಫುಡ್ಡಿಗೆ ನಾನು ಸ್ವಲ್ಪ ಕಲ್ಲು ಸಕ್ಕರೆ ಯೂಸ್ ಮಾಡ್ತೀನಿ ಮಗುವಿಗೆ, ಅಂದರೆ ಆರ್ಗ್ಯಾನಿಕ್ ಆಗಿ ಸಿಗ್ತದೆ ಅಂತ. ನಾವು ಇಲ್ಲೇ ತರೋದು ಮಗುವಿಗೆ ಏನು ಬೇಕಾದರೂ, ಹಾಗೆ ಇಲ್ಲಿಗೆ ಬಂದೆ. ನೆಕ್ಸ್ಟು ಒಂದು ಸಾರಿ ಬೇಕಿತ್ತು ನನಗೆ ಯೆಲ್ಲೋ ಕಲ್ಲರಲ್ಲಿ, ಹಾಗೆ ನಾವು ಇಲ್ಲಿ ಈ ಶಾಪಿಗೆ ಬಂದ್ವಿ ಅಕ್ಷಯ್ ಅಂತ ಮ್ಯಾಂಗ್ಳೂರಲ್ಲಿ. ಪರ್ಟಿಕ್ಯುಲರ್ ನನಗೆ ಯೆಲ್ಲೋ ಕಲ್ಲರಲ್ಲಿಯೇ ಬೇಕಿತ್ತು ಸಾರಿ, ಹಾಗೆ ಯೆಲ್ಲೋ ಕಲ್ಲರಲ್ಲಿ ಎಲ್ಲ ತೆಗೆದುಹಾಕಿದ್ರು. ಸೊ ನೆಕ್ಸ್ಟ್ ಒಂದು ಸೆಲೆಕ್ಟ್ ಮಾಡಿ ಬಂದ್ವಿ ಬೇಗ, ಯಾಕೆ ಮಗುವನ್ನು ಸಹ ಬಿಟ್ಟು ಹೋಗಿದ್ವಿ, ತುಂಬ ಹೊತ್ತು ವೆಯ್ಟ್ ಮಾಡಲಿಕ್ಕಾಗಲಿಲ್ಲ. ಈ ಸಾರಿ ಶಾಪಿಂಗ್ ಎಲ್ಲ ಬೇಗ ಆಗುವುದಿಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಬೇಕು, ಅದು ಬೇಗ ಸೆಲೆಕ್ಟ್ ಸಹ ಆಗುವುದಿಲ್ಲ. ಒಂದು ಸೆಕೆಂಡ್ ಆಯಿತು, ಮತ್ತೆ ತೋರಿಸ್ತೇನೆ ನಾನು ನಿಮಗೆ. ಸೊ ನೆಕ್ಸ್ಟ್ ನಾವು ಸೌರಾಷ್ಟ್ರಕ್ಕೆ ಬಂದ್ವಿ, ಕ್ಲೋಸ್ ಸ್ಟೋರ್ ಮ್ಯಾಂಗ್ಳೂರಲ್ಲಿ ಸೌರಾಷ್ಟ್ರದಲ್ಲಿ ಏನು ಬೇಕಾದ್ರೂ ಸಿಗ್ತದೆ ಥಿಂಗ್ಸ್. ಹಾಗೆ ಇಲ್ಲಿಗೆ ಇಲ್ಲಿ ನಿಜವಾಗ್ಲೂ ಬಂದದ್ದು ನಾನು ಯಾವುದಕ್ಕೆ ಅಂದರೆ ನೋಡಿ, ಮಕ್ಕಳಿದ್ದು ಹುಲಿವೇಷದ್ದು ಕಾಸ್ಟ್ಯೂಮ್ ಬಂದಿದೆ ಅಂತ ಹೇಳ್ತಿದ್ರು. ಸೊ ಅಂದರೆ ಅದಕ್ಕೇ ನಾನು ಬಂದದ್ದು, ಹುಲಿವೇಷದ ಡ್ರೆಸ್ ತೊಗೊಳ್ಳಿಕ್ಕಂತ. ವೆರೈಟಿ ತುಂಬ ಉಂಟು, ಸೊ ನನಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಆಯಿತು. ಸೊ ಅದಕ್ಕೆ ನಾನು ಕ್ಯಾನ್ಸಲ್ ಮಾಡಿದೆ, ಏನು ತೊಗೊಳ್ಳಿಲ್ಲ, ಜಸ್ಟ್ ಒಂದು ಮೆಟೀರಿಯಲ್ ತೊಗೊಂಡೆ ಇವ್ಯೂಷನ್ ಬ್ಯಾಕ್ ಅಂತ. ನಾನು ಜಸ್ಟ್ ಸ್ಟಿಚ್ ಮಾಡ್ತೇನೆ ಅಂತ ಕ್ರಾಪ್ ಟಾಪ್ ಸ್ಕರ್ಟ್ ಥರ, ಅದಕ್ಕೆ ನಾನು ಮೆಟೀರಿಯಲ್ ತೊಗೊಂಡೆ. ಬಟ್ ಚೀಪ್ ಆ್ಯಂಡ್ ಬೆಸ್ಟ್, ಯಾಕೆ ಒಂದು ಫೋಟೋಶೂಟ್ ಮಾಡಲಿಕ್ಕೆ ಅಷ್ಟೇ. ಮತ್ತು ಹ್ಯಾಟ್ ನೋಡಬೇಕು, ನನ್ನ ಅನ್ನ ಕೊಡ್ತೇನಂತ ಹೇಳಿದ್ದಾನೆ, ಎಲ್ಲಿಯಾದರೂ ಅರೇಂಜ್ ಮಾಡಿ ಸಿಕ್ಕಿದ್ರೆ ಆಯಿತು, ಇಲ್ಲಾಂದರೆ ನೋ ಪ್ರಾಬ್ಲಮ್, ನೋಡುವ ನೆಕ್ಸ್ಟ್ ಟೈಮ್. ಇಲ್ಲಿ ಸುಮ್ಮನೆ ಕೊಡಬೇಕು, ಒಂದು ಹ್ಯಾಟಿಗೆ 1,000-1,500 ಬೇಡ ಅಂತ. ಸೊ ಜಸ್ಟ್ ಡ್ರೆಸ್ಸಿಗೆ ನಾನು ಮೆಟೀರಿಯಲ್ ತೊಗೊಂಡೆ, ನೋಡುವ ನೆಕ್ಸ್ಟ್ ವೀಡಿಯೋಸ್ ನಿಮಗೆ ನಾನು ಶೇರ್ ಮಾಡ್ತೇನೆ. ಅದು ಸಹ ತುಂಬ ಕಲೆಕ್ಷನ್ ಇದೆ, ತುಂಬ ಚಂದ ಚಂದ ಉಂಟು, ಯಾರಿಗಾದರೆ ಬೇಕಾದರೆ ಬಂದು ತೊಗೋಬಹುದು, ತುಂಬ ವೆರೈಟಿ ಇದೆ. ನೆಕ್ಸ್ಟ್ ನಾವು ಐಸ್ ಕ್ರೀಮ್ ಪಾರ್ಲರ್ಗೆ ಬಂದ್ವಿ, ಯಾಕೆಂದರೆ ತುಂಬ ಸುಸ್ತಾಗಿತ್ತು, ಒಂದು ಐಸ್ ಕ್ರೀಮ್ ತಿನ್ನುವ ಅಂತ. ಸೊ ನನ್ನ ಮಗಳಿಗೆ ನೆನಪಾಗೋದು ಶಾಪಿಂಗ್ ಮಾಡುವಾಗ ಐಸ್ ಕ್ರೀಮ್ ಯಾವಾಗಲೂ ಸಹ. ಸೊ ನಾನು ಪ್ರತಿ ಸಲನೂ ಆರ್ಡ್ರ್ ಮಾಡೋದು ನನ್ನ ಫೇವ್ರೆಟ್ ಪ್ಯಾರಫಿಟನ್ನೇ, ಅದು ಎಷ್ಟು ಸತಿ ನಾನು ತಿಂದರೂ ಸಹ ನಾನು ಪ್ರತಿ ಸಲನೂ ಪುನಃ ಅದೇ ಆರ್ಡ್ರ್ ಮಾಡಿ ತಿನ್ನೋದು ಹಾಗೆ. ಸೊ ನನ್ನ ಮಗಳು ಲಿಚ್ಚಿ ಏನೋ ಒಂದು ಆರ್ಡ್ರ್ ಮಾಡಿದ್ಲು. ಸೊ ಚಂದ ಟೇಸ್ಟ್ ಇದೆ ಇದು ಕೂಡ, ಭಾರಿ ಖುಷಿ ಅವಳಿಗೆ. ಸೊ ನೆಕ್ಸ್ಟ್ ಸ್ಯಾಂಡ್ವಿಚ್, ಗ್ರಿಲ್ ಸ್ಯಾಂಡ್ವಿಚ್, ಚೀಸ್ ಮತ್ತು ಕಟ್ಲೇಟು. ಸೊ ನೆಕ್ಸ್ಟ್ ಚಾಕ್ಲೇಟ್ ಮಿಲ್ಕ್ ಶೇಕ್ ಒಳ್ಳೆಯಿದೆ ಇದು ಕೂಡ, ಬಟ್ ನಾವಿಬ್ಬರು ಇದನ್ನು ಶೇರ್ ಮಾಡಿ ಕುಡಿದದ್ದು. ಸೊ ನೆಕ್ಸ್ಟು ಹೊರಟು ಬಂದ್ವಿ, ಆಯಿತು ನಮ್ಮದು ಶಾಪಿಂಗ್ ತಿಂದೆಲ್ಲ. ಸೊ ಬಸ್ಸಲ್ಲಿ ನಮಗೆ ಬ್ಯಾಕ್ ಸೀಟ್ ಸಿಕ್ಕಿದೆ ನೋಡಿ, ಲಾಂಗ್ ಸೀಟ್. ಸೊ ನನ್ನ ಮಗಳಿಗೆ ಬಸ್ಸಲ್ಲಿ ಬರೋದಂದರೆ ಭಾರಿ ಖುಷಿ. ಸೊ ಹಾಗೆ ಸಿಕ್ಕಿದಲ್ಲ ಸೀಟ್, ಫುಲ್ಲು ಖಾಲಿದೆ ಬಸ್, ಬಟ್ ನಾವೇ ಕೂತ್ಕೊಂಡದ್ದು. ಸೊ ಲಾಸ್ಟ್ ಲಾಂಗ್ ಸೀಟ್ ಅಂದರೆ ಗಾಡಿಯಲ್ಲಿ ಬಂದದ್ದು. ಸೊ ಅವಳು ಬಸ್ಸಲ್ಲಿ ಹೋಗ್ಬೇಕಂದ್ಲು, ಮತ್ತು ಟ್ರಾಫಿಕ್ ತುಂಬಿರುತ್ತೆ ರೋಡಲ್ಲಿ ಅಂತ ನಾವು ನೋಡಿ ಗಾಡಿಯನ್ನು ಇಲ್ಲಿ ನಿಲ್ಲಿಸಿ ಇಲ್ಲಿಂದ ಬಸ್ಸಲ್ಲಿ ಹೋಗಿದ್ದು ನಾವು.
ಸೊ ನೆಕ್ಸ್ಟ್ ಮನೆಗೆ ಬಂದ್ವಿ ನೋಡಿ, ಮನೆಗೆ ಕ್ಯಾಬೇಜ್ ಪಲ್ಯ ಮಾಡಿ ಹೋಗಿದ್ದೆ. ಸೊ ಬಂದು ಪುನಃ ಆಗಲಿಕ್ಕಿಲ್ಲ, ಲೇಟಾಗ್ಬೋದಂತ ಈಗ ಊಟ ಮಾಡ್ತಿದ್ದೇನೆ. ಸೊ ಟೈಮ್ 3:00 ಆಗಿದೆ, ಐಸ್ ಕ್ರೀಮ್ ಎಲ್ಲ ಕರಗಿದೆ. ಸೊ ನೆಕ್ಸ್ಟ್ ಸಾಯಂಕಾಲ ನಮ್ಮದು ಕಸಿನ್ ಮಕ್ಕಳೆಲ್ಲ ಮನೆಗೆ ಬಂದಿದ್ದರು, ಹಾಗೆ ಸ್ವಲ್ಪ ಅವರೊಟ್ಟಿಗೆ ಟೈಮ್ ಪಾಸ್ ಆಯಿತು. ಸೊ ಇವತ್ತಾಗೆ ಮ್ಯಾಗಿ ಪ್ರಿಪೇರ್ ಮಾಡಿದ್ವಿ, ಅಂದರೆ ಮಕ್ಕಳಿಗೆಲ್ಲ ಮ್ಯಾಗಿ ಎಲ್ಲ ಇಷ್ಟ ಅಂತ. ಮತ್ತೆಂತ ಮೇಡಮ್ ಮಕ್ಕಳಿಗೆ ಅದಕ್ಕೆ ನೆಕ್ಸ್ಟ್ ಮಸಾಲ ಹಾಕ್ಬೇಕು? ಯಾವುದು ಮಸಾಲ? ಮನೆಯಲ್ಲಿ ಮಾಡಿದ? ಮನೆಯಲ್ಲೇ ಮಾಡಿದ್ದು. ಹೋಮ್ ಮೇಡ್ ಅಲ್ಲ? ಓಕೆ. ಅದು ನೀವು ಹೋಮ್ ಮೇಡ್ ಎಲ್ಲ ಪ್ಯಾಕೆಟ್ ಎಲ್ಲ ಹಾಕಿ ಪ್ರಿಂಟ್ ಹಾಕಿ ನಾವು ಕೊಡುದು ಅವರಿಗೆ. ಯಾರಿಗೆ? ಅಂಗಡಿಯವರಿಗೆ. ಹೌದಾ? ತಿನ್ಬೋದಲ್ಲ. ಸರಿ, ಇವತ್ತು ನಮ್ಮ ವ್ಲಾಗ್ ಅಲ್ಲಿ ಸ್ಪೆಷಲ್ ರೆಸಿಪಿ ಆಯ್ತಾ ಇದು ಮ್ಯಾಗಿ. ನಾವೇ ಮನೆಯಲ್ಲಿ ಮಾಡುದು ಮ್ಯಾಗಿ. ಅಂದ್ರೆ ಇದ್ದ ಮೆಟೀರಿಯಲ್ ಎಲ್ಲ ಹಾಕಿ. ಎಂತ ಮೆಟೀರಿಯಲ್? ಎಂತೆಲ್ಲ ಹಾಕಿ ಉಂಟು ಅಜ್ಜಿ ಮಾಡುದು, ನಾವದನ್ನು ತಿನ್ನೋದು. ಸೊ ಸಂಜೆ 6:30 ಆಗಿದೆ, ಹಾಗೆ ನಾವು ನೋಡಿ ಒಂದು ವಾಕಿಂಗ್ ಇಲ್ಲಿ ಹತ್ತಿರ ಅಕ್ಕನ ಮನೆಗೆ ಹೋಗುವ ಅಂತ. ಹಾಗೆ ಅಲ್ಲಿ ನವರಾತ್ರಿ ಪೂಜೆ ಇದೆ 9 days ನಾಳೆಯಿಂದ. ನೋಡಿ ಇಲ್ಲಿ ನೋಡಿ, 9 days ಪೂಜೆ ಉಂಟು. ಹಾಗೆ ಎಲ್ಲ ಪ್ರಿಪೇರ್ ಮಾಡಿ ಎಲ್ಲ ರೆಡಿ ಮಾಡಿದ್ದಾರೆ, ಅರೇಂಜ್ಮೆಂಟ್ ಎಲ್ಲ ಆಗಿದೆ. ಸೊ ಲೈಟಿಂಗ್ ಎಲ್ಲ, ಸೊ ನಾಳೆ ಬೆಳಿಗ್ಗೆಯಿಂದನೇ ಸ್ಟಾರ್ಟ್ ಆಗ್ತದೆ. ಸೊ ನಾಳೆದು ವೀಡಿಯೋಸ ನಾನು ಹಾಕ್ತೇನೆ, ಟ್ರೈ ಮಾಡ್ತೇನೆ ಅಲ್ಲಿ ಪೂಜೆದೆಲ್ಲ. ಸೊ ಹಾಗೆ ನಾನು ವೀಡಿಯೋವನ್ನು ಎಂಡ್ ಮಾಡ್ತಿದ್ದೇನೆ. ಸೊ ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೇನೆ. ಬಾಯ್ ಬಾಯ್, ಟೇಕ್ ಕೇರ್.